ಮಾಡ್ರಿ, ಕೂಲಿಯಾರ ಮಾಡ್ರಿ, ಏನಪ್ಪ ಹೊಲದೊಳಗೆ ಕೆಲಸ ಮಾಡ್ರಿ, ಯಾವುದೇ ಕೆಲಸ ಮಾಡ್ರಿ, ಈ ಕೆಲಸದೊಳಗೆ ಈ ಐದು ಸೂತ್ರಗಳು, ನೀವು ಮಾಡುವ ಕಾಯಕದೊಳಗೆ ಈ ಐದು ಸೂತ್ರಗಳು ಸೇರಿಕೊಂಡು ಅಂತಂದರೆ ಅದು ಕಾಯಕ ಕೈಲಾಸ ಆಗ್ತದೆ. ಒಂದೇ ಸೂತ್ರ, ಕಾಯಕದಲ್ಲಿ ಮೇಲು ಕೀಳು ಅನ್ನುವ ತಾರತಮ್ಯ ಇರಬಾರದು ಅನ್ನೋದು ಒಂದು. ಎರಡನೆಯ ಸೂತ್ರ ಅಂತಂದರೆ, ಕಾಯಕದಲ್ಲಿ ಮೋಸ ವಂಚನೆ ಇರಬಾರದು ಅನ್ನೋದು. ಮೂರನೆಯ ಸೂತ್ರ ಅಂತಂದರೆ ಪರಮಾತ್ಮನ ಪೂಜಾ ನಮಾಜ್ ಅಂತ ತಿಳಿದು ಕಾಯಕವನ್ನು ಮಾಡಬೇಕು. ನಾಲ್ಕನೇ ಸೂತ್ರ ಅಂತಂದರೆ ಕಾಯಕದ ಪ್ರತಿಫಲವಾಗಿ ಎಷ್ಟು ಪ್ರಾಪ್ತಿ ಆಕತಿ ಅಷ್ಟರೊಳಗನ್ನು ಬದುಕುವುದನ್ನು ಕಲಿಬೇಕು. ಐದನೇ ಸೂತ್ರ ಅಂತಂದರೆ ದಾಸೋಹ, ನೀವು ಸಂಪಾದನೆ ಮಾಡಿದ ಸಂಪತ್ತಿನೊಳಗೆ ಕಿಂಚಿತ ಭಾಗ ಕೊಡಬೇಕು. ಇಷ್ಟೆಲ್ಲ